ಇವತ್ತು ಇಲ್ಲಿ ಅದಕ್ಕೆ ಬಂದಿನಿ ಅಂದ್ರೆ ಇಲ್ಲಿ ಸಂಡಸ್ ಕೂಡ ಬಂದಿನಿ ಸಂಡಸ್ ಹಪ್ಪಳ ಸಂಡಿಗೆ ಒಣಗಾಕ ಬಂದಿದ್ಯಾ ಗುಡ್ ಬೈ ಗುಡ್ ಬೈ ಹೋಗ ಒಣಗಾಕೋ ನನಗೂ ಒಂದೆರಡು ತಾಬಾ ಬರಿಯನ್ನ ತಿನ್ನಕ್ ಆಗಲ್ಲ ನಂಚ್ಕೊಳಕ್ ಏನಾರು ಇರ್ಬೇಕು ಟೂ ನಂಬರ್ ಕೂಡ ಬಂದಿನಿ ಟೂ ಕೂಡ ಕೊಂಟೀನ್ರಿ ಏಲಕ್ಕೆ ಹೋಯ್ತಿದ್ಯೇನ್ಲ ಅಯ್ಯೋ ನೀನು ಬಾಯಿಗೆ ಬೂಸ್ಟ್ ಹಾಕಿ ಬಿಡು ಬಿಸಿನೀರು ಅಯ್ಯ ಸಂಡಾಸ್ ಮಾಡ್ಕೋಕ್ ಓಕೆ ಸಿಡ್ನಿಗೆ ಹೋಗಿ ಸ್ವಿಟ್ಸರ್ಲೆಂಡ್ಗೆ ಹೋಗೋತಾರ ವ್ಲಾಗ್ ಮಾಡ್ಕೊಂಡು ಹೋಯ್ತಾ ಇದೆಯಲ್ಲ ವ್ಲಾಗು ಅರ್ಥ ಆಯ್ತಾ ಗೈಸ್ ಅಪ್ಪಾ ಅರ್ಥ ಆಯ್ತು ಕಣೋ ಅರ್ಥ ಆಯ್ತು ನಿನ್ನ ಸಂಡಾಸಿಗೆ ನಂದೊಂದು ಅಷ್ಟಾಂಗ ನಮಸ್ಕಾರಗಳು ಬೇಗ ಹೋಗಿ ಸಂಡಾಸ್ ಒಪ್ಬಿಟ್ಟು ಬರಪ್ಪ ಆಮೇಲೆ ಒಳಿಕೋಬಿಟ್ಟು ನೋಡಿ ಫ್ರೆಂಡ್ಸ್ ನಾನು ಸಂಡಾಸಿಂಗೆ ಒತ್ತೋದು ಅಂತ ಅಲ್ಲೊಂದು ವ್ಲಾಗ್ ಮಾಡ್ಬಿಟ್ಟು ಅಡಿ ಕ್ಯಾಮ್ರಾ ಇಟ್ಕೊಂಡು ನಾ ಸಂಡಾಸ್ ಕುಡ್ತೀನಿ ಈಗ ಹೋಗೋ ಹೋಗೋ ಬಾಯ್ ಇವನ್ ಸಂಡಾ ಸ್ಟೋರಿ ಕೇಳಿ ನನಗೆ ಸಂಡಾಸ್ ಅರ್ಜೆಂಟ್ ಆಯ್ತಾಯ್ತಲ್ಲ ಬೇಗ ಯಾರ್ದಾರು ಒಲ್ಕೋ ಕೂತ್ಕೋಬೇಕು ಯಾರು ಇಲ್ಲ ಇಲ್ಗೂ ಬಂದ್ಬಿಟ್ಟ ನೀನು ಮನಸ್ನೇನ್ಲ ನೀನು ನೋಡಿದ್ರೆ ಗೊತ್ತಾಗಲ್ವಾ ತೊಳ್ಕೊಳಕ್ ಚೆಂಬಲ್ ನೀರ್ ಎತ್ಕೊ ಬಂದಿದ್ದೀನಿ ಪ್ರಾಣಿಗಳೆಲ್ಲಾರು ತೊಳ್ಕತವ ನಾನು ಹೆತ್ತ ಮಗನೇನ್ಲ ಇಲ್ಲ ನಮ್ಮ ಅವ್ವ ಹೆತ್ತ ಮಗ ನನಗೆ ಇದು ಮಾಡ್ಬೇಕಾದ್ರೆ ನಗಸ್ಬೇಡ ನನಗೆ ಬರೋದು ಬರ ಒಳಿಕೊಂಡೋಗ್ ಬಿಡುತ್ತ ಆಮೇಲೆ ವಾ ಅಳ್ತಾ ಇದ್ಯಾ ನಾನು ಏನಂತ ಮಾಡ್ಬಾರ್ದ ಮಾಡ್ದೆ ಅಂತ ಹಿಂಗ ಅಳ್ತಾ ಇದ್ಯಾ ನನ್ನ ಹೊಟ್ಟೆ ತಪ್ಪಾಗಿ ಹುಟ್ಟುಬಿಟ್ಟ ನೀನು ನಾನು ನಿನ್ನ ಹೊಟ್ಟೆಲಿ ಹುಟ್ಟದ್ನಾ ಮತ್ತೊಮ್ಮೆ ಜನ್ಮ ಕೊಡ್ತೀನಿ ಅಂತ ಗೊತ್ತಿದ್ರೆ ನೀನ್ ಇಡೀ ದೇಹನ ಅಳತೆ ಮಾಡಿ ತೂಕಕ್ಕೆ ಅಂತ ಒಂದ್ ತಕ್ಕಡಿಗೆ ಹಾಕಿದ್ರು 150 ಗ್ರಾಮ್ ಉಚ್ಚೆ ಚೀಲ ಸಿಗಲ್ಲ ಅಂತದ್ರಲ್ಲಿ ಗರ್ಭ ಚೀಲ ಎಲ್ಲಿಂದ ಬರ್ತದೆ ಹರಿದು ಕುಯ್ದು ಎಷ್ಟು ಬಿಡಕ್ಕೆ ನಾನು ನೆಮ್ಮದಿ ಹೇಗೆ ಮಾಡೋದು ಇದು ಒಂದೇ ಕೆಲ್ಸ ಅದಕ್ಕೂ ಬಂದು ಕಲ್ಲಾಗ್ತಾ ಇದೆಯಲ್ಲ ನಿನ್ನ ಬಾಯಿಗೆ ಮಣ್ಣಾಕ ನಿಮ್ದು ಎಂತ ವಂಶ ಬೇರೆ ಹೊಲಕ್ಕೆ ಹೋಗಿ ಹೇತ್ಬಿಟ್ರೆ ಎಲ್ಲ ಅವ್ರಲ್ಲಿ ಗೊಬ್ಬರ ಆಗ್ಬಿಡ್ತು ಅಂತ ಎಲ್ಲ ಒಂದೇ ಹೊಲದಲ್ಲಿ ಕುತ್ಕೊಂಡು ಹೇಳ ಅಂತ ವಂಶ ಆಯ್ತು ಬಿಡು ಏನೋ ಅರ್ಜೆಂಟ್ ಆಯ್ತಲ್ಲ ಅಂತ ಬಂದು ನಿಮ್ಮ ಹೊಲದಲ್ಲಿ ಕುತ್ಕೊಂಡೆ ಇನ್ನೊಂದ್ಸತಿ ನಿಮ್ಮ ಹೊಲದ ಕಡೆ ನಮ್ಮ ತಾಯಣಿಗೂ ನನ್ನ ತಲೆನೂ ಹಾಕಿ ಮಡಗಲ್ಲ ನಮ್ಮ ತ್ಯಾಗರಾಜಣ್ಣನ ತಂಗಿನ ತೋಟಕ್ಕೆ ಹೋಗಿ ಕುತ್ಕತೀನಿ ಈಗ ನಿಮ್ದೇ ಹೇಳಕ್ಕೂ ಬಿಡಲ್ಲ ತ್ಯಾಗರಾಜಣ್ಣನ ಹೊಲದಲ್ಲಿ ಕೆಂದೇಳ್ ನೀರು ಚೆನ್ನಾಗಿ ಬಿಟ್ಟವೆ ನೂರಲ್ಲ ತ್ಯಾಗರಾಜಣ್ಣ ನೀನು ಬಂದ್ಬಿಟ್ಟ 50 ಅಲ್ಲ 5 ಅಲ್ಲ 4 ಅಲ್ಲ 3 ಅಲ್ಲ 2 ಅಲ್ಲ 3 ಅಲ್ಲ 4 ಅಲ್ಲ 5 ಅಲ್ಲ 7 ಅಲ್ಲ ಅಂತ ಹೇಳ್ತಾರೋ ಅಷ್ಟಲ್ಲಿ ಮುಗಿಸ್ಕೊಂಡು ಹೊಂಟೋಗ್ಬಿಡ್ತೀನಿ ಆಯ್ತಾ ಒಂದೇ ಒಣತ ಅಲ್ಲ ಕಣ್ ತ್ಯಾಗರಾಜಣ್ಣ ನಿನ್ನೆ ರಾತ್ರಿ ಇಟ್ಟು ಬಸ್ಸಾರು ತಿಂದಿದ್ದೀನಿ ನಿಮ್ಮ ಹೊಲಕ್ಕೆ ನಿಜವಾಗ್ಲೂ ಒಳ್ಳೆ ಗೊಬ್ಬರ ಆಗುತ್ತೆ ಆ ಗೊಬ್ಬರ ಬಿತ್ತು ಹೊಂದ್ಕೋ ನಿನ್ ತಂಗಿನ ಮರದಲ್ಲಿ ತಂಗಿನ ಕಾಯಿಗಳು ಈಟಿಟ್ ಗಾತ್ರ ಬಿಡ್ತವೆ ಮಗನೇ ಮುಷ್ಟಿ ಬಿಗಿದು ಒಡ ಅಂದ್ರೆ ಪ್ರಾಣ ಆಕಾಶಕ್ಕೆ ಬಾಡಿ ಪಾತಾಳಕ್ಕೆ ಹೋಗ್ತಾ ಇರದೆ ಈ ಭೂಮಿ ಮೇಲೆ ಬದುಕಿರೋ ಚಾನ್ಸೇ ಇಲ್ಲ ಇವನೇನ್ ಗುರು ಕಕ್ಕ ಮಾಡಿದ್ದು ಕೊಲೆ ಮಾಡಂಗ ಅವನೇ ಸ್ವಚ್ಛ ಭಾರತ ಒಂದು ಹೆಜ್ಜೆ ಸ್ವಚ್ಛತೆಯೆಡೆಗೆ